ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಟಿ ಎಮ್ ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾನು ನಿಮಗೊಂದು ಖುಷಿಯಾದ ವಿಚಾರ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಕೆಲವರು ಇದನ್ನು ಯಾವ ರೀತಿ ತೊಗೊಳ್ತಿರೋ ಗೊತ್ತಿಲ್ಲ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಯಾರು ಪಾಸ್ ಮಾಡಿಲ್ಲ, ಅಂದರೆ ಒಂದು ಎರಡು ಮಾರ್ಕ್ಸಲ್ಲಿ ಫೈನಲ್ ಕೀ ಆನ್ಸರ್ಸಲ್ಲಿ ನಿಮಗೆ ಅಥವಾ ರಿಸಲ್ಟಲ್ಲಿ ಬಂದಿಲ್ಲ ಅಂಥವ್ರಿಗೆ ಮತ್ತೊಂದು ಸುವರ್ಣ ಅವಕಾಶ ಈಗ ಸಿಕ್ಕಿದೆ. ಸೊ ದಿನಾಂಕ 18/9/2021 ಪ್ರೆಸ್ ರಿಲೀಸನ್ನು ನಾವು ನೋಡ್ತಾ ಇದ್ವಿ. ಇದು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ, ಟೆಲಿಗ್ರಾಮ್ಗಳಲ್ಲಿ ಓಡಾಡ್ತಾ ಇದೆ, ನಿಮ್ಗೆ ಗೊತ್ತಿದೆ. ಅಂದರೆ ಸೆಂಟ್ರಲ್ ಬೋರ್ಡ್ ಆಫ್ ಎಜುಕೇಷನ್ ಸೆಕೆಂಡರಿ ಎಜುಕೇಷನ್ ವಿಲ್ ಬಿ ಕಂಡಕ್ಟೆಡ್ 15th ಎಡಿಷನ್ ಆಫ್ ದ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಅಂದರೆ ಸಿ ಟೆಟ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. 15ನೇ ಆವೃತ್ತಿದು ಇದು. ಸೊ ಈ ಒಂದು ಸಿ ಟೆಟ್ ಎಕ್ಸಾಮ್ನ ಯಾವ ರೀತಿ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ನೋಡ್ಬೋದು ಇಲ್ಲಿ ಇರುವಂತಹ ಒಂದು ಮಾಹಿತಿ ಪ್ರಕಾರ, ಸಿ ಬಿ ಟಿ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಹೇಳಿ ಮಾಡ್ತಾರೆ. ಅಂದರೆ ಆಫ್ಲೈನಲ್ಲಿ ನೀವೇನು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಕೂತು ಎಕ್ಸಾಮ್ ಬರೀತಿದ್ರೆ ಆ ರೀತಿ ಇಲ್ಲ, ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟನ್ನು ಮಾಡ್ತಾರೆ. ಸೊ ಈ ಟೆಸ್ಟನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ. 20 ಲ್ಯಾಂಗ್ವೇಜಲ್ಲಿ ಈ ಒಂದು ಟೆಸ್ಟ್ ಅವೈಲೇಬಲ್ ಇದೆ. ಅಂದರೆ ನಿಮ್ಮ ಲ್ಯಾಂಗ್ವೇಜ್, ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ತೊಗೊತಿರಲ್ಲ, ಅದರಲ್ಲಿ 20 ಲ್ಯಾಂಗ್ವೇಜನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಕನ್ನಡ ಕೂಡ ಒಂದು ಇರುತ್ತೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ http://ctet.nic.in ಈ ಒಂದು ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಹಾಗಾದರೆ ಸರ್, ಪರೀಕ್ಷೆ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲ್ಗಡೆ, ಇಲ್ಲಿರ್ತಕ್ಕಂಥ ಮಾಹಿತಿ ಪ್ರಕಾರ ದಿನಾಂಕ 20/9/2021 ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಮಂಡೇ ಆನ್ವರ್ಡ್ಸ್ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಸೊ ನಂತರ 19/10/2021 ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ. ಅಂದರೆ ಫೀಸ್ ಕಟ್ಟಲಿಕ್ಕೆ 20/10/2021 ವೆಡ್ನಸ್ಡೇ ನಿಮಗೆ 3:30 ಒಳಗಡೆ ಫೀಸನ್ನು ಪೇ ಮಾಡಬೇಕಾಗತ್ತೆ ಅದಕ್ಕೆ. ಸೊ ಫೀಸ್ ಏನಿದೆ ಅಂತ ಕೇಳೋದಾದರೆ, ಎಸ್, ಈ ರೀತಿ ಇದೆ. ಕೆಟಗರಿ ನೋಡ್ಬೋದು ನೀವು. ಜನರಲ್ ಅಥವಾ ಒ ಬಿ ಸಿಗೆ 1000 ರುಪೀಸ್ ಇರುತ್ತೆ ಎರಡೂ ಪತ್ರಿಕೆಗಳಿಗೆ, ಅಥವಾ ನೀವು ಒಂದೇ ಪತ್ರಿಕೆಯನ್ನು ಬರೀತೀರಿ ಅಂತ ಹೇಳಿದರೆ 500 ರುಪೀ ಕಡಿಮೆ ಇರುತ್ತೆ, ಅದಕ್ಕೆ 500 ಇರುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಮತ್ತು ಡಿಸೇಬಲ್ ಪರ್ಸನ್ಸಿಗೆ ಎರಡೂ ಪತ್ರಿಕೆಗೆ, ಒನ್ ಸೆಕೆಂಡ್, ನಾನು ಕನ್ಫ್ಯೂಸ್ ಮಾಡ್ತಾ ಇದ್ದೀನಿ ನಿಮಗಿಲ್ಲಿ. ಎಸ್, ಆ ರೀತಿಯಲ್ಲ, ಪೇಪರ್ ಓನ್ಲಿ ಪೇಪರ್ 1 or 2, ಅಂದರೆ ಒಂದು ಪತ್ರಿಕೆಗೆ, ಒಂದನೇ ಪತ್ರಿಕೆ ಅಥವಾ ಎರಡನೇ ಪತ್ರಿಕೆಗೆ 1000 ರುಪೀಸು ಒ ಬಿ ಸಿ ಅವರಿಗೆ ಅಥವಾ ಜಿ ಎಮ್ ಅವರಿಗೆ, ಜನರಲ್ ಮೆರಿಟ್ ಇರತಕ್ಕಂಥವ್ರಿಗೆ 1000 ರುಪೀಸ್ ಪರ್ ಪೇಪರ್, ಎರಡು ಪೇಪರ್ ಹಾಕಿದರೆ 1200 ಆಗುತ್ತೆ. ಓಕೆನಾ? ಇನ್ನು ಎಸ್ ಸಿ ಎಸ್ ಟಿ ಮತ್ತು ಅಂಗವಿಕಲರಿಗೆ, ಅಂದರೆ ವಿಶೇಷ ಅಗತ್ಯವುಳ್ಳ ಅಂತಹ ಅಭ್ಯರ್ಥಿಗಳಿಗೆ ಏನು ಮಾಡ್ತಾರೆ, ಒಂದು ಪೇಪರ್ಗೆ 500 ರೂಪಾಯಿ ಆಗುತ್ತೆ, ಎರಡೂ ಪೇಪರ್ಗೆ ಕೇವಲ 600 ರೂಪಾಯಿ ಆಗುತ್ತೆ ಅಮೌಂಟ್. ಓಕೆನಾ? 600ಗೆ ಅವರು ಎರಡೂ ಬರೀಬೋದು. ಸೊ ಇದಿಷ್ಟು ಫೀಸ್ ಕ್ರೈಟೀರಿಯಾ. ಇದು ಕಂಪ್ಯೂಟರ್ ಬೇಸ್ಡ್ ಒಂದು ಎಕ್ಸಾಮನ್ನು ಅವರು ಮಾಡ್ತಾರೆ. ಇದಕ್ಕೆ ಪೂರಕವಾಗಿ ಒಂದು ಪೇಪರ್ ನ್ಯೂಸ್ ಕೂಡ ಇವತ್ತು ಬಂದಿದೆ. ಎಸ್, ಇವತ್ತಿನ ವಿಜಯ ಒಂದು ಕರ್ನಾಟಕ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಇದು December 16-13 ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ನೋಡ್ಬೋದು ನೀವು. ಹೊಸದಿಲ್ಲಿ ಅಂತೇಳಿ ಕೊಟ್ಟಿದ್ದಾರೆ ಇಲ್ಲಿ. ಕೇಂದ್ರೀಯ ಪ್ರೌಢಶಾಲಾ ಒಂದು ಪ್ರೌಢಶಿಕ್ಷಣ ಮಂಡಳಿ CBSE ಅವರು, ಎಸ್, ಅಂದರೆ ಇಲ್ಲಿ December 16-13 ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET ನಡೆಸಲಿದೆ. ದೇಶದ ವಿವಿಧ ಕೇಂದ್ರಗಳಲ್ಲಿ 20 ಭಾಷೆಗಳಲ್ಲಿ ಈ ಒಂದು ಪರೀಕ್ಷೆ ನಡೀತದೆ. ಓಕೆನಾ? ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇದು ಆಗಿರೋದ್ರಿಂದ CBSE ಪ್ರಕಟಣೆಯಲ್ಲಿ ತಿಳಿಸಿದೆ. ಪಠ್ಯಕ್ರಮ, ಭಾಷೆಗಳು, ಅರ್ಹತೆ, ಶುಲ್ಕ ಮತ್ತು ಪರೀಕ್ಷಾ ಕೇಂದ್ರಗಳು ಸೇರಿದಂತೆ ಪರೀಕ್ಷೆ ಮಾಹಿತಿಗೆ ಸಂಬಂಧಪಟ್ಟಂತೆ ನೀವು ಈ ವೆಬ್ಸೈಟನ್ನು ನೋಡಿ ಅಂತ ಹೇಳಿದ್ದಾರೆ. ಇದು 20ನೇ ತಾರೀಕು ನಿಮಗೆ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಈ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳಿಬಿಟ್ಟು ಈ ಒಂದು ಮಾಹಿತಿಯನ್ನು ನೀವು ನೋಡ್ತಾ ಇದ್ದೀರಿ. ಇದಕ್ಕೆ ಪೂರಕವಾಗಿ ನಿಮಗೆ ನಾಳೆ ಅಧಿಕೃತವಾಗಿ ವೆಬ್ಸೈಟ್ನಲ್ಲಿ ಏನೆಲ್ಲ ಅರ್ಹತೆಗಳಿರುತ್ತೆ ಮತ್ತು ಯಾವ ರೀತಿ ಪರೀಕ್ಷೆಗಳಿರುತ್ತೆ, ಪರೀಕ್ಷಾ ಕೇಂದ್ರಗಳು ಯಾವ ರೀತಿ ಹೋಗಿ ನೀವು ಕಂಪ್ಯೂಟರಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದು ಸಿಗುತ್ತೆ. ಅಂದರೆ December 16-13 ದೀರ್ಘಾವಧಿಗಳ ಕಾಲ ಈ ಒಂದು ಪರೀಕ್ಷೆ ನಡೆಯುತ್ತೆ. ಯಾವ ರೀತಿ ಏನು ಅನ್ನೋದು ನಿಮಗೆ ನಾಳೆ ಗೊತ್ತಾಗುತ್ತೆ. ಹಾಗಾಗಿ ಯಾರೆಲ್ಲ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪಾಸ್ ಮಾಡಿಲ್ಲ, ಈಗ ನಿಮಗೆ ಬೇಕಾಗಿದೆ, ಅಥವಾ ಕೆಲವರು ಏನು ಮಾಡಿರ್ತಾರೆ, ಪಾಸ್ ಮಾಡಿರ್ತೀರಿ ಬಟ್ ಜಾಸ್ತಿ ಮಾರ್ಕ್ಸ್ ತೊಗೋಬೇಕಂತ ಇರ್ತಾರೆ, ಸೊ ಅವ್ರಿಗೂ ಕೂಡ ಇದು ಬಹಳಷ್ಟು ಹೆಲ್ಪ್ ಆಗುತ್ತೆ. ಹಾಗೆಯೇ ಮತ್ತೊಂದು, ಬಹಳಷ್ಟು ಜನ ಏನಂದ್ಕೊಂಡಿರ್ತಾರೆ, ಸೊ ಇದು ಕರ್ನಾಟಕ TET ನಾವು ಪಾಸ್ ಮಾಡಿಲ್ಲ, CTET ಹೇಗೆ ಪಾಸ್ ಮಾಡ್ಬೋದು ಅಂತ ನಿಮಗೆ ಅನ್ನಿಸ್ಬೋದು. ನೆನಪಿಟ್ಕೊಳ್ಳಿ, ಸಿಲೆಬಸ್ ಪ್ರಕಾರ 100% ಬರೋದು ಕರೆಕ್ಟಾಗಿ ಅಂದರೆ ಕರ್ನಾಟಕ TET CTET ಅತಿ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಆದರೆ ನಿಮಗೆ ಅದು ಒಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಅಥವಾ ಹಿಂದಿಯಲ್ಲಿ ಇರೋದ್ರಿಂದ ಸಬ್ಜೆಕ್ಟ್ಗಳು, ಅಂದರೆ ಲ್ಯಾಂಗ್ವೇಜ್ ಒಂದನ್ನು ಬಿಟ್ಟು ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ತೊಗೊಂಡ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊತೀರ, ಸೊ ಮಿಕ್ಕಿದೆಲ್ಲ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಇರುತ್ತೆ.
ಸೊ ಅದು ನಿಮಗೆ ಸ್ವಲ್ಪ ಗೊಂದಲ ಆಗ್ಬೋದು. ಹಾಗೆಯೇ ಪೇಪರ್ ಒಂದಕ್ಕೆ ಒಂದಷ್ಟು ಮಾಕ್ ಟೆಸ್ಟ್ ಇದೆ, ಅಂದರೆ ನಮ್ಮ ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪಲ್ಲಿ ನೀವು ನೋಡ್ಬೋದು. ಈ ಒಂದು ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲಿ ಕೇವಲ 100 ರೂಪೀಸ್ಗೆ ಮಾಕ್ ಟೆಸ್ಟ್ ಇದೆ, 11 ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದ್ದಾರೆ. 30 ಮಾರ್ಕ್ಸ್ ಈಚ್, ಇ ವಿ ಎಸ್ ಇರ್ಬೋದು ಮತ್ತು ಸೈಕಾಲಜಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಆ ರೀತಿಯಾಗಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ವಿತ್ ಸೊಲ್ಯೂಷನ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಯಾಕೆ ಬರುತ್ತೆ ಅದಕ್ಕೆ ಅಂತ ವಿತ್ ಸ್ಯಾಟಿಸ್ಫ್ಯಾಕ್ಟ್ರಿ. ಹಿಂದಿ ಮತ್ತು ಇಂಗ್ಲೀಷಲ್ಲಿದೆ, ಕೇವಲ 100 ರೂಪೀಸಿಗೆ ಅದು ನಮ್ಮ ಒಂದು ಆ್ಯಪ್ನಲ್ಲಿ ಇದೆ. ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡಿದರೆ ಯು ವಿಲ್ ಗೆಟ್ ಮೋರ್ ಐಡಿಯಾ. ಅದು ಫಸ್ಟ್ ಪೇಪರ್ಗೆ ಹೆಲ್ಪ್ ಆಗುವಂತಿದೆ. ಇ ವಿ ಎಸ್ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಫಸ್ಟ್ ಪೇಪರ್ಗೆ, ಅದು ನಾನು ಮಾಡಿದ್ದಲ್ಲ, ನಂತರನೇ ಇನ್ನೊಬ್ಬ ಟ್ಯೂಟರ್ ಮಾಡಿರ್ತಕ್ಕಂಥದ್ದು. ಅದನ್ನು ನಾನೇನು ಮಾಡಿದ್ದೀನಿ, ಅಲ್ಲಿ ಡ್ರಾ ಮಾಡಿ ಹಾಕಿದ್ದೀನಿ, ಓಕೆನಾ? ಸೊ ನೀವು ಅದನ್ನು ಪರ್ಚೇಸ್ ಮಾಡಿ. 100 ರೂಪೀಸಿಗೆ 1 ಇಯರ್ ಕೋರ್ಸ್ ಇದೆ ಅದು, ಅಂದರೆ ದಟ್ ಈಸ್ ವಾಟ್ ಜಸ್ಟ್ ಎಷ್ಟು ರೂಪಾಯಿ 100 ರೂಪೀಸಿಗೆ ನೀವು ತೊಗೋಬೋದು. ತೋರಿಸ್ತೀನಿ ನಿಮಗೆ ಅದು ಯಾವ ರೀತಿ ಇರುತ್ತೆ ಅಂತ. ಸೊ ಅದಕ್ಕೆ ಮುಂಚೆ ಈ ಒಂದು ಸಿ ಟೆಟ್ ಪರೀಕ್ಷೆಯನ್ನು ನೀವು ಯಾವ ರೀತಿ ಅಟೆಂಡ್ ಮಾಡ್ಬೋದು ಅನ್ನೋದಕ್ಕೆ ಒಂದು ವಿಡಿಯೋ ಕೂಡ ನಮ್ಮ ಚಾನಲಲ್ಲಿ ಇದೆ. ಅದನ್ನು ಮತ್ತು ಟಿ ಇ ಟಿಗೆ ಮತ್ತು ಸಿ ಟೆಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕೊನೆ ಕ್ಷಣದ ತಯಾರಿ ಅಂತ ಮಾಡ್ಬೋದು ಅಂಥೇಳಿ ನಮ್ಮ ಒಂದು ರಾಘವೇಂದ್ರ ಬಡಿಗೇರವರು ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅಥವಾ ವಿಡಿಯೋದ ಕೊನೆಯಲ್ಲಿ ಸ್ಕ್ರೀನ್ ಮೇಲುಗಡೆ ಕೂಡ ನಿಮಗೆ ಪಬ್ಲಿಷ್ ಮಾಡ್ತೇನೆ ಅಂತ ಹೇಳ್ತಾ. ಈಗ ಆ ಒಂದು ನಾನು ಏನು ಹೇಳಿದ್ನಲ್ಲ, ನಮ್ಮ ಸಿ ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪ್ನಲ್ಲಿ ಯಾವ ರೀತಿ ಆ ಕೋರ್ಸ್ ಇದೆ ಅನ್ನೋದನ್ನು ನಿಮಗೆ ನಾನು ತೋರಿಸ್ತೇನೆ. ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪನ್ನು ಓಪನ್ ಮಾಡಿದರೆ ಸ್ನೇಹಿತರೆ ನಿಮ್ಗೆ ಈ ರೀತಿ ಬರುತ್ತೆ, ನೋಡ್ಬೋದು ಮೊದಲನೇ ಪೇಜಲ್ಲಿ. ಸೊ ಇಲ್ಲಿ ಕೊನೆಗೆ ನೀವು ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದರೆ ಇಲ್ಲಿ ನೋಡ್ಬೋದು ನೀವು ಸ್ಕ್ರೀನನ್ನು ಯಾವ ರೀತಿ ಇರುತ್ತಪ್ಪ ಅಂತ ಹೇಳಿದ್ರೆ ಇಲ್ಲಿ ಸ್ಟೋರ್ ಅಂತ ಇದೆ, ಕಾಣಿಸ್ತಾ ಇದೆಯಲ್ಲ, ಈ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು, ಸೊ ನಾನು ಪಬ್ಲಿಷ್ ಮಾಡಿರ್ತಕ್ಕಂಥ 2 ಕೋರ್ಸ್ಗಳು ಕಂಡುಬರುತ್ತೆ. ಒಂದು ಬಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2022 ಅಂತ ಹೇಳ್ಬಿಟ್ಟು, ಇದು ಕೇವಲ 499 ರೂಪಾಯಿಗೆ, ಅಂದರೆ ಇದು ಕೂಪನ್ ಕೋಡ್ ಇರುತ್ತೆ, ನೀವು ಅದನ್ನು ಅಪ್ಲೈ ಮಾಡಲಿಲ್ಲ ಅಂದರೆ ಜಾಸ್ತಿ ಆಗುತ್ತೆ ಅಮೌಂಟು. ಸೊ ಇದು 699 ಆಗುತ್ತಿಲ್ಲ ಅಂದರೆ, ಸೊ ನೀವು ಕೂಪನ್ ಕೋಡ್ 200 ರೂಪೀಸ್ ಡಿಸ್ಕೌಂಟ್ ಆ್ಯಕ್ಟಿವ್ ಇದೆ. ಸೊ ಅದನ್ನು ನೀವು ಅಪ್ಲೈ ಮಾಡಬೇಕು, ಬಟ್ ಭಾಳ ಸರಿ ನೀವು ಅಪ್ಲೈ ಮಾಡಿದರೆ ಅದು ನಿಮಗೆ ಬರೋದಿಲ್ಲ. ಸೊ ಮ್ಯಾಕ್ಸಿಮಮ್ ಬರುತ್ತೆ, ಅಪ್ಲೈ ಮಾಡಿ 200 ಮತ್ತೆ ಡಿಸ್ಕೌಂಟ್ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಸಿ ಟೆಟ್ಗೂ ಸಂಬಂಧಪಟ್ಟಂತೆ ಮ್ಯಾಕ್ಸಿಮಮ್ ಕನ್ನಡ ಮೀಡಿಯಮಲ್ಲಿ ಹೆಚ್ಚಿಗೆ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಲಾಗಿದೆ, ಬಟ್ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕ್ವಶನ್ ಪೇಪರ್ಗಳನ್ನು ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಇದಕ್ಕೆ ರಿವ್ಯೂ ಕೂಡ ಇದೆ, ನೀವು ನೋಡ್ಬೋದು. 23 ಥರ ಕಂಟೆಂಟು ಅದರಲ್ಲಿ ಫ್ರೀ ಆಗಿ ನಾನು ಕೊಟ್ಟಿದ್ದೀನಿ. ಸೊ ಸಾಕಷ್ಟು ಚೆನ್ನಾಗಿದೆ ಅದು, ಈಗ ಆಲ್ರೆಡಿ ತೊಗೊಂಡಿರ್ತಕ್ಕಂಥವ್ರಿಗೆ ಒಳ್ಳೆ ಐಡಿಯಾ ಬಂದಿದೆ. ಸೊ ನೀವು ಕೂಡ ಅದನ್ನು ಆಯ್ಕೆ ಮಾಡ್ಕೋಬೋದು, ಓಕೆನಾ? ಸೊ ಇಟ್ ಈಸ್ ಫಾರ್ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಮ್ಯಾಥಮೆಟಿಕ್ಸ್ ಓನ್ಲಿ, ಅದರಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಇದೆ. ನೆನ್ಪಿಟ್ಕೊಳ್ಳಿ, ಗಣಿತ ನಾನು ಹೇಳಿದ್ನಲ್ಲ 80% ನಿಮಗೆ ಹೆಲ್ಪ್ ಆಗುತ್ತೆ, 100% ಅಂತ ನಾನು ಹೇಳೋಕ್ಕಾಗ್ತಿಲ್ಲ. ಸೊ 80% ಈ ಒಂದು ಕೋರ್ಸ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟ ಇದ್ದರೆ ನೀವು ತೊಗೋಬೋದು, 1 ಇಯರ್ ವ್ಯಾಲಿಡಿಟಿ ಇರುತ್ತೆ, ನೆಕ್ಸ್ಟ್ ಟಿ ಇ ಟಿಗೂ ಕೂಡ ಹೆಲ್ಪ್ ಆಗುತ್ತೆ. ಆರ್ ಎಲ್ಸ್ ಇನ್ನು ಆದರೆ ಮೀಡಿಯಮ್ ಮಾತ್ರ ಮ್ಯಾಕ್ಸಿಮಮ್ ಕನ್ನಡದಲ್ಲೇ ಹೇಳಿದ್ದೀನಿ, ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಬಟ್ ಇಂಗ್ಲೀಷಲ್ಲಿ ಕೂಡ ಬೋತ್ ಅ ಮೀಡಿಯಮ್ ಐ ವಿಲ್ ಟ್ರೈ ಟು ಎಕ್ಸ್ಪ್ಲೈನ್. ಬಟ್ 21 ಟೆಸ್ಟ್ ಸೀರೀಸ್ ಇದ್ದಾವೆ, ನೆನ್ಪಿಟ್ಕೊಳ್ಳಿ, 21 ಫ್ರೀ ಟೆಸ್ಟ್ ಸೀರೀಸ್ ನಿಮಗೆ ಅಲ್ಲಿ ಸಿಗುತ್ತೆ. ಬಟ್ ಇಲ್ಲಿ ನೋಡಿ, ಇದು ನಾನು ಈಗ ಹೇಳಿದ್ದು ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಇನ್ನೊಬ್ಬ ಟ್ಯೂಟರ್ ಮಾಡಿರ್ತಕ್ಕಂಥದ್ದು, ಇದು ಕೂಡ 1 ಇಯರ್ ವ್ಯಾಲಿಡಿಟಿ, ಜಸ್ಟ್ ಫಾರ್ 100 ರೂಪೀಸ್ ಸಿಗುತ್ತೆ. ನೀವು ನೋಡ್ಬೋದು, ಒಂದ್ಸರಿ ಓಪನ್ ಮಾಡಿ ನೋಡಿ, ಫ್ರೀ ಕಂಟೆಂಟ್ ಇರುತ್ತಲ್ಲ, ಒಂದು ಟೆಸ್ಟ್ ನೀವು ಅಟೆಂಡ್ ಮಾಡಿ, ನಿಮ್ಗೆ ಇಷ್ಟ ಆದರೆ ನೀವು ಕೋರ್ಸನ್ನು ಪರ್ಚೇಸ್ ಮಾಡಿ. ಯಾವ ಥರ ಇದೆ ಅದನ್ನು ಓಪನ್ ಮಾಡಿದರೆ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಬೋದು ಕಂಟೆಂಟು, ಅಪ್ಡೇಟ್ಸು, ಸ್ಟೂಡೆಂಟ್ಸ್ ಎಲ್ಲ ಸಿಗುತ್ತೆ, ಅಂದರೆ ನನ್ನ ಟ್ಯೂಟರ್ ಅಕೌಂಟ್ ಇರೋದ್ರಿಂದ ನನಗೆ ಈ ರೀತಿ ಕಾಣಿಸುತ್ತೆ. ಸೊ ಇದು 1 ಇಯರ್ ವ್ಯಾಲಿಡಿಟಿ ಇರೋದ್ರಿಂದ 11 ಟೆಸ್ಟ್ಗಳಿರುತ್ತೆ. ಇದು ಮ್ಯಾಕ್ಸಿಮಮ್ ಪೇಪರ್ ಒನ್ನಿಗೆ ಹೆಲ್ಪ್ ಆಗುತ್ತೆ. ನೀವು ನೋಡ್ಬೋದು, ನೀವು ಓಪನ್ ಮಾಡಿ ನೋಡಿ ಕಂಟೆಂಟ್ ಏನಿದೆ ಅಂತೇಳಿ. ಒಂದು ಕೋರ್ಸ್ ಬಗ್ಗೆ ಇಂಟ್ರಡಕ್ಷನ್ ಇದೆ. ಈ 11ರಲ್ಲಿ ಒಂದು ಟೆಸ್ಟ್ ಫ್ರೀ ಇದೆ, ಯು ಕ್ಯಾನ್ ಅಟೆಂಡ್ ದಟ್ 1 ಟೆಸ್ಟ್. ಕಂಟೆಂಟ್ಗೆ ಹೋಗ್ಬಿಟ್ಟು 1 ಟೆಸ್ಟನ್ನು ಅಟೆಂಡ್ ಮಾಡಿ. ಸೊ ಯಾಕೆ ಈ ಥರ ಟೆಸ್ಟ್ಗಳು ಬರುತ್ತೆ ನಿಮಗೆ, ಇದರಲ್ಲಿ 2 ಅಟೆಂಪ್ಟನ್ನು ಅಲೋ ಮಾಡಲಿಕ್ಕೆ ಕೊಡ್ತಾರೆ. ಇದರ ನೆಕ್ಸ್ಟ್ ಪೇಜ್ ನಾನು ಕೊಡಲಿಕ್ಕೆ ಆಗಲ್ಲ, ಯಾಕೆ ಅಂದರೆ ಅದು ಕಾಪಿರೈಟ್ ಇಶ್ಯೂ ಆಗಿರೋದ್ರಿಂದ ಸ್ಕ್ರೀನ್ ರೆಕಾರ್ಡ್ ಆಗಲಿ, ಸ್ಕ್ರೀನ್ ಕ್ಯಾಪ್ಚರ್, ಸ್ಕ್ರೀನ್ ಶಾಟ್ ಆಗಲಿ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಮುಂದಿನ ಏರಿಯಾ ತೋರಿಸ್ಲಿಕ್ಕಾಗಲ್ಲ. ಇನ್ನೊಂದು ಮೊಬೈಲಲ್ಲಿ ನಾನು ವೀಡಿಯೋ ಮಾಡ್ಬೋದು, ಬಟ್ ಅದು ಅಷ್ಟು ಕ್ಲಾರಿಟಿ ಇರಲ್ಲ. ಇದು ನೋಡಿ, ಇದರಲ್ಲಿ ನಿಮಗೆ ಮೊದಲಿಗೆ ಏನಿರುತ್ತಪ್ಪ ಅಂತಂದರೆ ಇಂಗ್ಲೀಷ್ ಇರುತ್ತೆ, ಈ ಇಂಗ್ಲೀಷನ್ನು ಅಟೆಂಡ್ ಮಾಡ್ಬೋದು, ಮ್ಯಾಥ್ಸನ್ನು ಅಟೆಂಡ್ ಮಾಡ್ಬೋದು, 30 ಮಾರ್ಕ್ಸ್ಗೆ ಇರುತ್ತೆ, ವಿತ್ ಸೊಲ್ಯೂಷನ್ ಸಿಗುತ್ತೆ, ಆ ಮ್ಯಾಥ್ಸ್ ಕ್ವಶನ್ಗೆ ಉತ್ತರ ಯಾವ ರೀತಿ ಬರುತ್ತೆ ಅನ್ನೋ ಸೊಲ್ಯೂಷನ್ ಇರುತ್ತೆ. ಹಾಗೆಯೇ ಇ ವಿ ಎಸ್ ಸಿಗುತ್ತೆ, ಆ್ಯಂಡ್ ದೆನ್ ಅದೊಂದೇ ಟೆಸ್ಟಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಇಂಗ್ಲೀಷ್ ಆಯಿತು, ನಿಮ್ಮ ಸಿ ಡಿ ಪಿ ಇರುತ್ತೆ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ ಅಂದರೆ ಸೈಕಾಲಜಿ ಸಿಗುತ್ತೆ, ಆ್ಯಂಡ್ ಹಿಂದಿ ಸಿಗುತ್ತೆ.
ಸೊ ಹಿಂದಿ ಇರೋದ್ರಿಂದ ಹಿಂದಿ ಸಿಗುತ್ತೆ. ಸೊ ನಿಮಗೆ ಮ್ಯಾಕ್ಸಿಮಮ್ ಇಂಗ್ಲೀಷ್ ಆಗಿರ್ಬೋದು, ಇ ವಿ ಎಸ್, ಸಿ ಡಿ ಪಿ, ಮ್ಯಾಥ್ಸ್ ಇವು ಹೆಲ್ಪ್ ಆಗುತ್ತೆ ಹಿಂದಿ ಬಿಟ್ಟಾಕಿ. ಸೊ ಎಲ್ಲದರಲ್ಲೂ ಇದೆಯಲ್ಲ, ಸೊಲ್ಯೂಷನ್ ಸಮೇತ ಇದೆ, ನೀವೊಂದು ಕ್ವಶನ್ ಬ್ಯಾಂಕ್ ತೊಗೊಂಡಷ್ಟೇ ಹೆಲ್ಪ್ ಆಗುತ್ತೆ. ಇದು ಚೆನ್ನಾಗಿದೆ, ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ಬೋತ್ ಸಿ ಟೆಟ್ ಆ್ಯಂಡ್ ಆಲ್ಸೋ ಕರ್ನಾಟಕ ಟಿ ಇ ಟಿ. ನಿಮಗೆ ನೋಡಿ ಜಸ್ಟ್ 100 ರುಪೀಸಿಗೆ ಇದೆ, ಯಾರಿಗೆ ಇಷ್ಟ ಇದೆ ಅವ್ರಿಗೂ ನೀವು ತೊಗೋಬೋದು. ಯಾಕೆಂದರೆ ಒಂದು ಸರ್ಟನ್ ಟೈಮ್ ಬೇಕಿತ್ತು, ಹಾಗಾಗಿ ನಾನು ಈ ಒಂದು ಕೋರ್ಸ್ ಬಗ್ಗೆ ಈಗ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಿಸ್ ಈಸ್ ಇನ್ ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪ್ನಲ್ಲಿ ನಿಮಗೆ ಸಿಗುತ್ತೆ. ಇದರ ಟ್ಯೂಟರ್ ನಾನಲ್ಲ, ಬಟ್ ಬೇರೆಯವರು, ಬಟ್ ಇಷ್ಟ ಆಯಿತು ಅದಕ್ಕೆ ಇದನ್ನು ಕವರ್ ಮಾಡಿ ನನ್ನ ಒಂದು ಚಾನಲಲ್ಲಿ ಹಾಕಿದ್ದೀನಿ. ಓಕೆನಾ, ಎಲ್ಲಿ ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪಲ್ಲಿ. ಹಾಗೆ ನಾನು ಆಗಲೇ ಹೇಳ್ದಂಗೆ ನಮ್ಮಲ್ಲಿ ಟಿ ಇ ಟಿಗೂ ಕೂಡ ಕೋರ್ಸ್ ಲಭ್ಯ ಇದೆ. ಸೊ ನೀವು ಜಾಯ್ನ್ ಆದರೆ 1 ಇಯರ್ ತನಕ ಇರುತ್ತೆ. ವೆನ್ ಟಿ ಇ ಟಿ ಇಸ್ ಕಾಲ್ ಫಾರ್, ಆಗ ನಾನು ನಿಮಗೆ ಮತ್ತೆ ಲೈವ್ ಕ್ಲಾಸ್ಗಳನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸಾಕಷ್ಟು ಕಂಟೆಂಟ್ ಇದೆ ಅದರಲ್ಲಿ, ಯು ಕ್ಯಾನ್ ಈಸಿಲಿ ಕ್ರ್ಯಾಕ್ ದ ಎಕ್ಸಾಮಿನೇಷನ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಮತ್ತು ಸಿ ಟೆಟನ್ನು ಬರೀಲಿಕ್ಕೆ ರೆಡಿ ಆಗಿದ್ದೀರಲ್ಲ, ಅದರ ಸಿದ್ಧತೆ ಹೇಗೆ ಏನು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿರ್ತೀನಿ. ಆ ಒಂದು ವಿಡಿಯೋ ಕೂಡ ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೋಡ್ಬೋದು. ಥ್ಯಾಂಕ್ ಯು, ಆಲ್ ದ ಬೆಸ್ಟ್.